ನಿಮ್ಮ ಆರೋಗ್ಯದ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಆಯುಷ್ ಟಿವಿ ನೀಡುತ್ತಿದೆ ಮನೆಮದ್ದು. ಹೆಚ್ಚು ಖರ್ಚಿಲ್ಲದ ಅಡ್ಡ ಪರಿಣಾಮಗಳಿಲ್ಲದ ಈ ವಿಧಾನವನ್ನ ನೀವು ಫಾಲೋ ಮಾಡಿ ಆರೋಗ್ಯದಿಂದಿರಿ. ಕಿವಿ ಹಣ್ಣು. ಇವತ್ತಿನ ನಮ್ಮ ಮನೆಮದ್ದು ಕಾರ್ಯಕ್ರಮದಲ್ಲಿ ಕಿವಿ ಹಣ್ಣಿನ ಮೂಲಕ ನಮ್ಮ ಆರೋಗ್ಯವನ್ನ ಹೇಗೆ ಕಾಪಾಡಿಕೊಳ್ಳಬಹುದು ಅಂತ ತಿಳಿದುಕೊಳ್ಳೋಣ. ನಾಲಿಗೆಗೆ ಹುಳಿ ಸಿಹಿ ಎರಡೂ ರುಚಿಯನ್ನ ನೀಡೋ ಈ ಹಣ್ಣು ಆರೋಗ್ಯಕ್ಕೆ ಎಷ್ಟು ಉತ್ತಮ ಅಂತ ಗೊತ್ತಾದ್ರೆ ನೀವು ಸೇವಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಸೇವಿಸೋ ಹಣ್ಣುಗಳಲ್ಲಿ ಕಿವಿ ಹಣ್ಣು ಅತ್ಯಧಿಕ ಪೋಷಕಾಂಶವನ್ನ ಹೊಂದಿರುವಂತಹ ಹಣ್ಣಾಗಿದ್ದು, ಶ್ವಾಸಕೋಶದ ಸಮಸ್ಯೆಗಳಿಗೆ ಹಾಗೂ ಉಸಿರಾಟಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ರಾಮಬಾಣವಾಗಿದೆ. ವಿಟಮಿನ್ ಸಿ ಅಂಶವನ್ನ ತನ್ನಲ್ಲಿಯೇ ಹೇರಳವಾಗಿ ಅಡಗಿಸಿಟ್ಟುಕೊಂಡು ಈ ಹಣ್ಣನ್ನು ವಾರದಲ್ಲಿ 4 ರಿಂದ 5 ಬಾರಿ ಸೇವಿಸಿದರೆ ಅಸ್ತಮಾ ಸಮಸ್ಯೆಯನ್ನ ಹೋಗಲಾಡಿಸಿ ದೇಹದಲ್ಲಿ ರೋಗ ಪ್ರತಿರೋಧಕ ಶಕ್ತಿಯನ್ನ ಇದು ಹೆಚ್ಚಿಸುತ್ತದೆ. ನಿಮಗೆಲ್ಲ ಗೊತ್ತೇ ಇರಬಹುದು, ಸಾಮಾನ್ಯವಾಗಿ ವಿಟಮಿನ್ ಇ ಅಂಶವಿರುವ ಆಹಾರ ಪದಾರ್ಥಗಳಲ್ಲಿ ಕೊಬ್ಬಿನ ಅಂಶ ಅಧಿಕವಾಗಿರುತ್ತೆ. ಆದ್ರೆ ಕಿವಿ ಹಣ್ಣಿನಲ್ಲಿ ವಿಟಮಿನ್ ಇ ಹೆಚ್ಚಾಗಿದ್ರೂ ಕೂಡ ಕೊಬ್ಬಿನ ಅಂಶ ಅತಿ ಕಡಿಮೆ ಇರುತ್ತೆ. ಆದ್ರಿಂದ ಬೊಜ್ಜಿನ ಸಮಸ್ಯೆಗೆ ಒಳಗಾಗಿರೋರು ಪ್ರತಿನಿತ್ಯ ಊಟದ ನಂತರ ಒಂದೊಂದು ಕಿವಿ ಹಣ್ಣನ್ನು ಸೇವಿಸೋದು ಆರೋಗ್ಯಕರ ಅಭ್ಯಾಸ. ಅಷ್ಟೇ ಅಲ್ಲದೆ ಇದು ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಈ ಬಹುಪಕಾರಿ ಕಿವಿ ಹಣ್ಣಿನಲ್ಲಿ ಫೋಲಿಕ್ ಆಸಿಡ್ ಇರೋದ್ರಿಂದ ಮಹಿಳೆಯರು ಗರ್ಭಾವಸ್ಥೆಯಲ್ಲಿ ಹಾಗೂ ಹೆರಿಗೆಯ ನಂತರ ಸೇವಿಸಿದರೆ ಆರೋಗ್ಯಕ್ಕೆ ತುಂಬಾನೇ ಉತ್ತಮ. ರಕ್ತದೊತ್ತಡ ಸಮಸ್ಯೆಯಿಂದ ಮತ್ತು ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರೋರು ಪ್ರತಿನಿತ್ಯ 1-2 ಕಿವಿ ಹಣ್ಣನ್ನು ಸೇವಿಸಿ. ಒಂದು ವೇಳೆ ನಿದ್ರಾಹೀನತೆ ಸಮಸ್ಯೆ ನಿಮ್ಮನ್ನ ಎಡಬಿಡದೆ ಕಾಡ್ತಾ ಇದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಪ್ರತಿನಿತ್ಯ ರಾತ್ರಿ ಮಲಗೋ ಮುನ್ನ 1 ಕಿವಿ ಹಣ್ಣನ್ನು ಸೇವಿಸಿ ನಂತರ ಮಲಗೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ನಿವಾರಣೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಮನೆಮದ್ದು ಕಾರ್ಯಕ್ರಮದಲ್ಲಿ ಕಿವಿ ಹಣ್ಣಿನ ಸೇವನೆಯಿಂದ ಎಷ್ಟೆಲ್ಲ ಆರೋಗ್ಯದ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು ಅಂತ. ಹಾಗಾದ್ರೆ ನೀವು ಕೂಡ ನಿಮ್ಮ ವೈದ್ಯರ ಸಲಹೆ ಮೇರೆಗೆ ಕಿವಿ ಹಣ್ಣನ್ನು ಸೇವಿಸಿ ಉತ್ತಮ ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.